ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ಸ್ಕಿನ್ ಕೇರ್ ಬಗ್ಗೆ ಹೇಳ್ಕೊಡ್ತೀನಿ. ಒಂದು ಸಿಂಪಲ್ ಆಗಿ ನಾಲ್ಕು ಮನೇಲಿರೋ ಐಟಮ್ ಯೂಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಸೊ ನಾನು ಆಲ್ರೆಡಿ ಒಂದು 3 ಸ್ಪೂನಷ್ಟು ನಾನು ಕಡಲೆ ತೊಗೊಂಡಿದ್ದೀನಿ. ಸೊ 1 2 ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ, 1 2 ಸ್ಪೂನಷ್ಟು ಹಾಲು ತೊಗೊಂಡಿದ್ದೀನಿ, 1-2 ಸೌತೆಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಇದು ನಿಮಗೆ ಯಾರ್ಯಾರಿಗೆ ಯೂಸ್ ಆಗುತ್ತೆ ಅಂದರೆ, ಜಾಸ್ತಿ ಆ ಸಿಸ್ಟಮ್ ಮುಂದೆ ಕುತ್ಕೊಂಡು ಬರೀ ಸಿಸ್ಟಮೇ ನೋಡ್ಕೊಂಡು ಲೈಕ್ ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ ಯಾವಾಗಲೂ ಅವರು ಲ್ಯಾಪ್ಟಾಪ್ ಮುಂದೆ ಕೂತಿರ್ಬೇಕು ಅಂಥವ್ರಿಗೆ ಯೂಸ್ ಆಗುತ್ತೆ. ಕಣ್ಣೆಲ್ಲ ನರಲ್ಲ ಇದಾಗಿರುತ್ತೆ, ಇದನ್ನು ಹಚ್ಕೊಂಡಷ್ಟು ನಿಮಗೆ ತಂಪಿರುತ್ತೆ. ಸೊ ನಾನು ಇವಾಗ ಕಡಲೆ ಹಿಟ್ಟಿಗೆ ಹಾಲು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. 1 2 ಸ್ಪೂನ್ ನಾನು ಅಳತೆ ಮಾಡಿ ತೊಗೊಂಡಿಟ್ಕೊಂಡಿದ್ದೆ, ನೀವು ಅದೇ ಥರ ತೊಗೊಂಡಿಟ್ಕೊಳ್ಳಿ. ಸೊ ನಾನು ಇವಾಗ ಏನು ಮಾಡ್ತೀನಿ ಅಂದರೆ, ಅರಿಶಿನ ಹಾಲು ಹಾಕಿ ಮಿಕ್ಸ್ ಮಾಡ್ಕೋತೀನಿ ಕಡಲೆ ಹಿಟ್ಟಿಗೆ. ಇದು ಹೆಂಗೆ ಅಂದರೆ ಪೇಸ್ಟ್ ಥರ, ಅಂದರೆ ಈ ಕಡೆ ಜಾಸ್ತಿ ನೀರು ಹಾಕ್ಬಾರ್ದು, ಈ ಕಡೆ ಜಾಸ್ತಿ ಗಟ್ಟಿನೂ ಹಾಕ್ಬಾರ್ದು. ಪೇಸ್ಟ್ ಪ್ಯಾಕ್ ನಿಮಗೆ ಚೆನ್ನಾಗಿ ಬರಲ್ಲ, ನೀರಾಗದಷ್ಟು ಕೆನ್ನೆ ಮೇಲೆ ಹಾಕಿದ್ರೆ ಹಂಗೆ ಇಳಿದು ಬಂದುಬಿಡುತ್ತೆ. ಸೊ ನೀವು ಅಷ್ಟೊಂದು ನೀರು ಹಾಲು ಹಾಕೋಬೇಡಿ, ಸ್ವಲ್ಪದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲಲ್ಲೇ ಮಿಕ್ಸ್ ಮಾಡ್ಕೋಬೇಕು, ನೀರು ಹಾಕಲೇಬಾರ್ದು, ನೀರು ಹಾಕಿದ್ರೆ ಯೂಸ್ ಇಲ್ಲ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಅರಿಶಿನ ಹಾಕೊತಾ ಇದ್ದೀನಿ. ಇದೆಲ್ಲ ಹಾಕೊಂಡಾದಮೇಲೆ ನೀಟಾಗಿ ಮಿಕ್ಸ್ ಮಾಡಿ 1-2 ಮಿನಿಟ್ಸ್ ಬಿಡಬೇಕು ನೀವು, ಅದು ಇದಾಗಬೇಕಲ್ಲ. ಸೊ 1-2 ಮಿನಿಟ್ಸ್ ಬಿಟ್ಟಾದಮೇಲೆ ನಾನು ಹಚ್ಕೊತೀನಿ ನಿಮಗೆ, ಹಂಗೆ ತೋರಿಸ್ತೀನಿ ಹೆಂಗೆ ಹಚ್ಕೊಳ್ಳೋದು ಅಂತಲೂ. ನೋಡಿ ಫ್ರೆಂಡ್ಸ್, ಈ ಥರ ಕಳಿಸ್ಕೊಂಡಿದ್ದೀನಿ. ಸೊ ಇದು ಸಿಂಪಲ್ ಈಸಿ, ಮನೇಲೇ ಇರೋ ಐಟಮ್ ಯೂಸ್ ಮಾಡಿಕೊಂಡು ಇದನ್ನು ಮಾಡ್ಬೋದು. ನೀವು ಎಲ್ಲಿಗೆ ಅಂಗಡಿಗೆ ಹೋಗ್ಬಿಟ್ಟು ತರಬೇಕು ಅನ್ನೋದೇನೂ ಇಲ್ಲ, ಮನೇಲಿ ಇರುತ್ತೆ. ಹಾಲು ಇರುತ್ತೆ, ಸೌತೆಕಾಯಿನೂ ಇರುತ್ತೆ, ಮೊಸರು ಸಾರಿ ಕಡಲೆ ಹಿಟ್ಟು ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಂಡು ನೀವು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಎಲ್ಲೆಲ್ಲಿ ನಿಮಗೆ ಡಾರ್ಕ್ಸ್ ಇದಾಗಿರುತ್ತೋ ಅಲ್ಲಿ ಹಚ್ಕೊಳ್ಳಿ, ಮತ್ತು ಫೇಸ್ ಫುಲ್ ಹಚ್ಕೊಳ್ಳಿ, ನಿಮಗೆ ಗ್ಲೋಬ್ನೆಸ್ ಸಿಗುತ್ತೆ. ನಾನು ಇದು ವಾರಕ್ಕೆ 1-3 ಸತಿ ಮಾಡ್ತೀನಿ, ನೀವು ಇದನ್ನು ಮಾಡಿ ವಾರಕ್ಕೆ 3 ಸತಿ ನನಗೆ ಕಮೆಂಟ್ ಮಾಡಿ ಈ ಟಿಪ್ಸ್ ವರ್ಕ್ ಆಯ್ತಾ ಇಲ್ವಾ ಅಂತ. ನಾನು ಇದೇ ರೀತಿ ಬೇರೆ ರೀತಿ ನಾನು ವೀಡಿಯೋಸ್ ಹಾಕ್ತಾಯಿರ್ತೀನಿ, ಏನೇನು ಯೂಸ್ ಮಾಡಿದ್ರೆ ವೈಟ್ ಆಗ್ತಾರೆ ಅಂತ ಹೇಳ್ತೀನಿ ನಾನು. ಸೊ ನಾನು ಈಗ ನನಗೆ ಯಾರೂ ಹೆಲ್ಪ್ ಮಾಡೋರಿಲ್ಲ, ಸೊ ನಾನು ಓನಾಗಿ ಮಾಡಿಕೊಂಡೆ ವೀಡಿಯೋನು. ಸೌತೆಕಾಯಿ ಇಟ್ಕೊಂಡು 1-10 ಮಿನಿಟ್ಸ್ ಬಿಡಿ, ಕಣ್ಣು ತಂಪಾಗುತ್ತೆ. ಆಮೇಲೆ ಸೊ ಇದನ್ನು ಒಣಗಾಕೆ ಬಿಡಿ, 1-15 ಮಿನಿಟ್ಸ್ ನೀವು ಬಿಡಲೇಬೇಕು ಒಣಗಕ್ಕೆ ಫ್ರೆಂಡ್ಸ್. ಸೊ 1-15 ಮಿನಿಟ್ಸ್ ಬಿಟ್ಟಿದೆ ಒಣಗಕ್ಕೆ, ಅದು ಹೇಳ್ದಂಗೆ ಕಾಣಿಸುತ್ತೆ ನಿಮಗೆ, ಮಾತಾಡೋಕ್ಕೆ ಒಂಥರ ಗಟ್ಟಿ ಆಗುತ್ತೆ, ಆವಾಗ ಫುಲ್ ಡ್ರೈ ಆಗಿರುತ್ತೆ, ಮತ್ತು ಗಮ್ ಥರ ಆಗಿಬಿಟ್ಟಿರುತ್ತೆ ಮುಖ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಅಂಟು ಮುಟ್ಟು ನೋಡಿ ಗೊತ್ತಾಗುತ್ತೆ, ಅದು ಇಟ್ಟು ಬಂದರೆ ಇನ್ನೂ ಡ್ರೈ ಆಗಿಲ್ಲ ಅಂತ. ಈಗ ಮುಟ್ಟಿದ್ರೆ ಫುಲ್ಲು ಅದು ನಿಮಗೆ ಗಮ್ ಥರ, ಕೈ ಒಂಚೂರು ಅಂಟಲ್ಲ ಫ್ರೆಂಡ್ಸ್. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂದರೆ, 1-15 ಮಿನಿಟ್ಸ್ ಬಿಟ್ಟಿರ್ತೀನಿ. ಸೊ ಈ ವಿಡಿಯೋ ಹೊಸೊಬ್ರಾಗ ಯಾರ್ಯಾರು ನೋಡ್ತಿರ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಮ್ಮ ಬೆಲ್ ಐಕಾನ್ ಒತ್ತಿ ನಿಮಗೆ ಎಲ್ಲ ವೀಡಿಯೋಸು ನೋಟಿಫಿಕೇಷನ್ ಬರುತ್ತೆ. ನಾ ಹಾಕಿ ಶಕ್ನ ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಬಂದಿನಿ. ನೋಡಿ, ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ, ನಾನು ಯಾವುದೇ ರೀತಿ ಸೋಪ್ ಯೂಸ್ ಮಾಡಿಲ್ಲ, ಜಸ್ಟ್ ನಾನು ವಾಟರಲ್ಲಿ ಮಾತ್ರ ತೊಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ ಫ್ರೆಂಡ್ಸ್ ಈ ವಿಡಿಯೋ. ಇನ್ನೂ ನಿಮಗೆ ಏನಾದರೂ ಗೊತ್ತಿದ್ದರೆ ನನಗೆ ತಿಳಿಸ್ಕೊಡಿ, ಏನು ಹಾಕಿದ್ರೆ ವೈಟ್ ಆಗ್ತಾರೆ ಅಂತ. ನನಗೇನೇನು ಗೊತ್ತೋ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಹೊಸ್ದಾಗ ನನ್ನ ವಿಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಇದ್ದೀನಿ. ಸೊ ಇನ್ಸ್ಟಾಗ್ರಾಮ್ ಐ ಡಿ ಬಂದುಬಿಟ್ಟು ತನು ರೌಡಿ ಬೇಬಿ ಅಂತ ಸರ್ಚ್ ಮಾಡಿ ಸಿಗುತ್ತೆ. ಅಲ್ಲೂ ನಾನು ಫಾಲೋ ಮಾಡಿ, ಎಫ್ ಬಿ ಯಲ್ಲೂ ಫಾಲೋ ಮಾಡಿ, ತನು ಗೌಡ ಅಂತ ಕೊಟ್ಟಿದ್ದೀನಿ. ಸೊ ಈಗ ನಿಮ್ಮ ಸಪೋರ್ಟ್ ಇರಬೇಕು. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ. ಬಾಯ್, ಲವ್ ಯು ಆಲ್.